ತಮ್ಮ, ಈ ಜನ್ಮದಲ್ಲಿ ನಿನ್ನ ಹೆಸರೇನು? ಜವರಾಯ. ಓ, ಎಷ್ಟು ಸುಂದರವಾಗಿರೋ ಹೆಸರು. ಯಾಕೆ ಇನ್ನು ನಿನಗೆ ನನ್ ಮೇಲೆ ನಂಬಿಕೆ ಬರ್ಲಿಲ್ವೇ? ಬರ್ತಾ ಇದೆ ಸ್ವಲ್ಪ ಹಾಗೆ. ಏನು ಸ್ವಲ್ಪ? ಮನೆಗೆ ಹೋದ್ಮೇಲೆ ಫುಲ್ಲು ಬರುತ್ತೆ, ಸರಿನಾ? ಸರಿ. ಅಮ್ಮ, ಅಪ್ಪ, ಅಣ್ಣ, ನಮ್ಮ ಮನೆ ದೇವರು ಬಂದೇ ಬಿಟ್ರು. ಬನ್ನಿ ಬನ್ನಿ. ಪರಮ ತೇಜಸ್ಸಿನ ಪುಂಜ ಈ ಹುಂಜ. ಅಹೋ ಭಾಗ್ಯ, ಅಹೋ ಭಾಗ್ಯ, ಅಹೋ ಭಾಗ್ಯ, ಓಹೋ ಭಾಗ್ಯ. ಅದೃಷ್ಟವೇ ಅದೃಷ್ಟ. ಬಗ್ಲಾಕಣ ಮೊದಲು. ಅದ್ಯಾವ ಸುಂದರ ತಾಯಿ ಹೆತ್ ಮಗನಪ್ಪ ನೀನು. ಏನು ಸೌಂದರ್ಯ ರಾಶಿ, ಆಹಾ, ಏನು ಕೇಶ ರಾಶಿ, ಆಹಾ, ಕಟ ನಿಷ್ಕಲ್ಮಶ ಶ್ವೇತ ತೋಯಿತನಂತಿದೆ ಮುಖಾರವಿಂದ. ಆಹಾ, ಅಯ್ಯೋ ಧನ್ಯನಾದೆ, ಧನ್ಯನಾದೆ. ದರ್ಶನ ಮಾತ್ರದಿಂದಲೇ ಪುನೀತನಾದೆ. ಆಹಾ, ತಮಸ್ಸನ್ನು ಭೇದಿಸಿಕೊಂಡು ರೊಯ್ಯನೆ ಒಳ ನುಗ್ಗುವ ಭಾಸ್ಕರನ ಕಿರಣಗಳಿಂದ ಪರಮ ಪಾವನವಾಯಿತು ನಮ್ಮ ಈ ಕುಟೀರ. ತಮ್ಮ ಆಗಮನದಿಂದ ಜನ್ಮ ಸಾರ್ಥಕವಾಯಿತು ಸ್ವಾಮಿ. ಏನು ಕಾಂತಿ, ಆಗಿನ ಕಾಲದಲ್ಲಿ ಶಬರಿ ಶ್ರೀರಾಮಚಂದ್ರನನ್ನು ಕಾದ ಹಾಗೆ ನಾವುಗಳು ನಿಮ್ಮನ್ನು ಕಾಯುತ್ತಿದ್ದೆವು ಪ್ರಭುಗಳೇ. ಸಾಕು, ಇಂದಿಗೆ ನಮ್ಮ ಜನ್ಮ ಪಾವನವಾಯಿತು. ಪುಷ್ಪೇಂದ್ರನಿಗೆ, ಕರುಣ ಬಂಧುವಿಗೆ, ಸಾಧಾರಣನಿಗೆ, ತಿಮ್ಮಯ್ಯನಿಗೆ ತಾವು ಹಾಗನ್ನದಿರಿ, ನಮಗೆ ಶ್ರೇಯಸ್ಸಲ್ಲ. ನಮ್ಮವರು ಮೌನ ಮುರಿಯಲಿ. ಪುಷ್ಪೇಂದ್ರನಿಗೆ, ಕರುಣ ಬಂಧುವಿಗೆ, ಸಾಧಾರಣನಿಗೆ, ಯಾಕ ತಿಮ್ಮಯ್ಯನಿಗೆ, ಬುಲ್ಲಯ್ಯನಿಗೆ, ಕಂಠ ಕಂಠೀರವನಿಗೆ.